ಹಂಗೆ ಕೈ ತೊಳ್ಕೊಂಡು ಹೋಗಿದ್ದಲ್ಲ ನಮ್ನೆಲ್ಲ. ಮತ್ತ್ಯಾಕೆ ಬಂದ್ರೆ ಇಲ್ಲಿಗೆ? ಕೋಪ ಮಾಡ್ಕೊಂಡಿದ್ದೀರಿ. ನೀವು ಊಟ ಮಾಡ್ಬಿಡಿ, ಏನಿದ್ರು ಆಮೇಲೆ ಮಾತಾಡವ. ಜಾಸ್ತಿ ಮಾತಾಡೋದು ಬೇಡ. ಅವನು ಯಾಕೆ ಬಂದವನಂತ ಹೇಳ್ಬಿಟ್ಟು ಹೊರಡ್ಲಿ. ಮತ್ತೆ ಮನೆಯವ್ರು ಕಾಲಿಕ್ಬಾರ್ದು ಅಂತ ಹೇಳಿದ್ದೆ. ಕಾಲಿಕ್ಕವನೇ ಇವ್ನು ನನ್ನ ಮಗ ಅಲ್ಲ, ಬೇರೆ ಯಾವ ನೆಂಟ ಬಂದ ಅಂತ ತಿಳ್ಕೊಂತೀನಿ. ನಮ್ಮನ್ನ ನೋಡಕ್ಕಂತ ಬಂದಿಲ್ಲ ಕಣೆ. ಕೇಳು ಯಾಕೆ ಬಂದವನೇ ಅಂತ. ಅಮ್ಮ, ಮನೆ ಕೊಂಡ್ಕೋಬೇಕಿತ್ತು, ಅದಕ್ಕೆ ಹಣ ಬೇಕಿತ್ತು. ಅವ್ರು ಬೇಕಿಲ್ವಾ? ಅವ್ರು ಯಾಕಪ್ಪ ಕೊಡ್ತಾರೆ? ನಾನು ಯಾಕೆ ಕೊಡ್ಬೇಕು? ನಾನ್ ನಿಮ್ ಮಗ. ಅದನ್ನು ಉಳಿಸ್ಕೊಂಡಿದ್ಯೇನೋ? ನಾನ್ ಕಷ್ಟಪಟ್ಟು ಸಂಪಾದಿಸಿದ ಆಸ್ತಿ ಕಂಡ್ಲ ಇದು. ಇದ್ರಾಗ ಒಂದೇ ಒಂದು ಕಿಲುಬ್ ಕಾಸು ಕೂಡ ಸಿಕ್ಕಾಕಿಲ್ಲ ನಿಂಗೆ. ನನ್ನ ಆಸ್ತಿನಲ್ಲ, ನನ್ನ ಮಗಳು ಮಾದೇವಿಗೂ, ನನ್ನ ಜಮೀನಾಗ ದುಡಿತಿರೋ ಕಾನೂನಿಗೂ ಹಂಚು ಬಿಡ್ತೀನಿ. ಮಗನ್ಗಿಲ್ದಿರೋ ಹಕ್ಕು ಅವ್ರಿಗ? ಹೌದು, ದುಡಿಯೋರ್ಗೆ ಮಾತ್ರ ಆ ಹಕ್ಕು. ಹಾಗಿದ್ರೆ ನಮ್ಮ ಆಸ್ತಿ ನನ್ನ ಪಾಲು ಕೊಟ್ಬಿಡಿ. ಯಾವ್ದೋ ಪಾಲು? ಪಾಲ್ ಕೇಳಿದೆಯಲ್ಲ, ಕೊಡ್ತೀನಿ. ಆದ್ರೆ ನೀನ್ ಇಲ್ಲೇ ಬಂದು ಬೇಸಾಯ ಮಾಡ್ಕೊಂಡಿರ್ಬೇಕು. ಅದೇಗಪ್ಪ ಆಗತ್ತೆ? ನಾನ್ ಕೆಲ್ಸದಲ್ಲಿದ್ದೀನಲ್ಲ. ಜಮೀನು ಬೇಕು, ಕೆಲ್ಸದಾಗೂ ಇರ್ಬೇಕು. ಜಮೀನು ಇಟ್ಕೊಂಡು ತಾನು ದುಡಿದೆ ಗುತ್ತಿಗೆ ಕೊಟ್ಬಿಡ್ತೀನಿ, ಪಾಲು ಕೊಟ್ಬಿಡ್ತೀನಿ ಅನ್ನೋ ಕಾಲ ಹೋಯ್ತು. ಯಾವ ಜಮೀನಾಗ ನೀ ದುಡಿಯಕ್ಕಿಲ್ವೋ ಅದ್ರ ಪಾಲ್ ಕೊಡೋಕ್ ನಿಂಗೆ ಏನೋ ಐತಿ ಹಕ್ಕು. ಭೂಮಿಕಾಗಿರೋದು ಚಂದಾಗಿ ದುಡಿಯೋರಿಗೆ. ನೋಡಮ್ಮ, ಅಪ್ಪ ಹೇಗೆ ಹೇಳ್ತಿದ್ದಾರೆ? ಅವ್ರು ಹೇಳೋದ್ರಾಗೆ ತಪ್ಪೆಲ್ಲ ಐತೆ. ನೀನು ಹಾಗೆ ಹೇಳ್ತಿದ್ದೇನಮ್ಮ? ನಾನು ಅವ್ರ ಹೆಂಡತಿ ಕಂಡ. ನನ್ನ ಅಮ್ಮ ಅಲ್ವಾ? ಅವ್ರ ಹೆಂಡತಿ ಆದ್ಮ್ಯಾಗ ಕಂಡ ನಿನ್ನ ಅಮ್ಮ ಆಗಿತ್ತು. ನೀವು ನಮ್ಮನ್ನು ಸಾಕ್ತಿದ್ರು, ನಾವು ನಿಮ್ಮನ್ನು ಸಾಕ್ತಿವು. ನನ್ನ ಮೈನಾಗ ಒಂದು ತೊಟ್ಟು ರಕ್ತ ಇರೋ ಗಂಟ ನಾನು ದುಡ್ದು ನಿಮ್ಮನ್ನು ಸಾಕ್ತೀನಿ. ಒಳ್ಳೆ ಮಾತಾಗ ಹೇಳ್ತೀನಿ, ಇಲ್ಲೇ ಇದ್ಬಿಡು. ಆಗಲ್ಲಪ್ಪ. ಹೊಂಟೋಗು, ನಿಮ್ಮ ಮಗನ ತೋರ್ಸ್ಬೇಡ. ಅಯ್ಯೋ, ಹಂಗನ್ನ ಬೇಡಿ ಅನ್ಬೇಡಿ. ಇನ್ನೆಂಗ ಅನ್ಬೇಕೆ? ಇವ್ರಿಗೆ ಅಪ್ಪ ಬೇಡ, ಅಮ್ಮ ಬೇಡ, ಆಸ್ತಿ ಬೇಕು, ದುಡ್ಡು ಬೇಕು. ದುಡ್ಡಿಗಾಗಿ ಅಪ್ಪರಿಗೆ ಹಣ ಬೇಕಾದ್ರೆ ಮಾಡ್ತಾರೆ, ಅಮ್ಮನಿ ಅದೇ ಬೇಕಾದ್ರೆ ಮಾಡ್ತಾರೆ. ಇಂಥ ಮಕ್ಕಳು ನಂಗೆ ಬೇಡ ಬೇಡ ಬೇಡ. ಇನ್ನ ಯಾಕೋ ನಿಂತಿದ್ದಿ? ಒಂದ್ ನಿಮಿಷ ಇಲ್ಲಿ ಕೂಡ್ದು ಹೊಂಟೋಗು. ನಾ ಸತ್ತು ಈ ಮನೆ ಕಾಲಿಗೆ ಬೇಡ. ಕೊಡೋದೇ ಮತ್ತೆ ಗಿರಿಜಾ, ಆ ಮಕ್ಕಳು ಸಾಕೋ ಬದಲು ಒಂದ್ ನಾಯಿನಾದ್ರೂ ಸಾಕಿದ್ರೆ ಅದು ಪ್ರೀತಿಯಿಂದ ಬಾಲ ಆಡಿಸ್ಕೊಂಡು ನಮಗ್ ಪ್ರೀತಿ ಕೊಟ್ಕೊಂಡು ನಮ್ಮನೆ ಬಾಗಿಲಲ್ಲೇ ಕಾಯ್ಕೊಂಡು ಋಣ ತೀರಿಸ್ತಿತ್ತು. ಅಮ್ಮ, ಒಪ್ಕೊಳ್ಳೋ ಮಗ. ಆಗಲ್ಲಮ್ಮ. ಒಪ್ಕೊಳ್ಳೋ ನನ್ ಕಂದ. ಆಗಲ್ಲ. ಒಪ್ಕೊಳ್ಳೋ ನನ್ ಚಿನ್ನ. ಆಗಲ್ಲಮ್ಮ. ನೀನು ಒಪ್ಕೊಳ್ಳಲ್ಲ. ನೀನು ಒಪ್ಕೊಳ್ಳಲ್ಲ. ನೀನು ಒಪ್ಕೊಳ್ಳಲ್ಲ. ಒಪ್ಕೊಳ್ಳೋ.